ಹಲೋ ಹಾಯ್ ಎವ್ರಿವನ್, ವೆಲ್ಕಮ್ ಟು ಮೈ ಚಾನಲ್. ನಾನು ನಿಮ್ಮ ಪ್ರೀತಿಯ ದಿವ್ಯಾ ಗಣೇಶ್. ಎಲ್ಲರೂ ಹೇಗಿದ್ದೀರಾ, ಚೆನ್ನಾಗಿದ್ದೀರಾ ಅಂತ ಅನ್ಕೊಂತೀನಿ. ನಾನಿವತ್ತು ಡೈಲಿ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತು ಪಾಪುಗೆ ಕಿವಿ ಚುಚ್ಚಿಸ್ಕೊಬರೋಣ ಅಂತೇಳಿ ಹಾಸನ್ಗೆ ಹೋಗ್ತಾ ಇದ್ದೀನಿ. ಅಲ್ಲಿ ನಮ್ಮ ಯಜಮಾನರು ಬರ್ತಾ ಇದ್ದಾರೆ. ಹಂಗೇನೆ ಹಬ್ಬ ಬಂತಲ್ವಾ, ಹಂಗೆ ನನ್ನ ಬರ್ತಡೆ ಕೂಡ ಬಂತು, ಡ್ರೆಸ್ ಕೊಡಿಸ್ತೀನಿ ಅಂತ ಹೇಳಿದ್ರು. ಹಂಗೇನೆ ಪಾಪು ಕಿವಿ ಚುಚ್ಚಿಸ್ಕೊಂಡು ಹಾಸನ್ಗೆ ಹೋಗ್ಬಿಟ್ಟು ಬರೋಣ ಅಂತೇಳಿ ಹೋಗ್ತಾ ಇದ್ದೀನಿ. ನನ್ನ ಮಗಳನ್ನ ಕರ್ಕೊಂಡು ಹೋಗ್ತಾ ಇಲ್ಲ, ಅವಳನ್ನ ಇಲ್ಲೇ ಬಿಟ್ಬಿಟ್ಟು ಹೋಗ್ತಾ ಇದ್ದೀನಿ. ಅವಳು ಅಂಗನವಾಡಿಯಿಂದ ಬರೋದು 4 ಗಂಟೆ ಆಗುತ್ತೆ, ಹಂಗಾಗಿ ಇಲ್ಲೇ ಇರಲಿ, ಅದೆಲ್ಲ ಹಿಂಸೆ ಆಗುತ್ತೆ ಅಂತೇಳಿ ಅವಳನ್ನ ಕರ್ಕೊಂಡು ಹೋಗ್ತಾ ಇಲ್ಲ. ಇವತ್ತಿನ ದಿನ ಹೇಗೆಲ್ಲ ಹೋಗುತ್ತೆ ಅನ್ನೋದನ್ನ ನಿಮ್ಮ ಹತ್ರ ಶೇರ್ ಮಾಡ್ಕೊಂತೀನಿ, ಬನ್ನಿ ನೋಡೋಣ ಇವತ್ತಿನ ದಿನ ಹೇಗಿರುತ್ತೆ ಅಂತ. ಕಿಟ್ಲೆ ನಿಶಾ, ಫೈನಲಿ ಒಂದು 1/2 ಗಂಟೆ ಆದಮೇಲೆ ಬಸ್ ಬಂತು. ಕಾಯ್ದು ಕಾಯ್ದು ಆದಮೇಲೆ ಎಲ್ಲರ ಹೊರಟಾಗ ಬಸ್ಸು ಬರೋದೇ ಇಲ್ಲ. ಮತ್ತೆ ನನಗೂ ಸ್ವಲ್ಪ ಹೆಲ್ತ್ ಪ್ರಾಬ್ಲಮ್ ಆಗಿದೆ, ಯಾಕೋ ಗೊತ್ತಿಲ್ಲ, ಸ್ವಲ್ಪ ಹೆಲ್ತ್ ಪ್ರಾಬ್ಲಮ್ ಇದೆ. ಹಂಗಾಗಿ ಹಾಸನ್ಗೆ ತೋರಿಸೋಣ, ನಾಳೆ ಬಿಡಿಗೆ ಹೋಗೋಣ ಅಂತಲೇ ಹೊರಟಿದ್ದೆ. ಅಷ್ಟೊತ್ತಿಗೆ ನಮ್ಮ ಮನೆಯವರು ಇಲ್ಲೇ ಬಾ, ಹಂಗೇನೆ ಬಟ್ಟ ತೊಗೊಂಡ್ಬಿಟ್ಟು ಬರೋಕ್ಕಾಗುತ್ತೆ ಹಂಗೆ ಆಸ್ಪತ್ರೆಗೆ ತೋರಿಸ್ಕೊಂಡು ಅಂತೇಳಿ, ಹಂಗಾಗಿ ಆಸ್ಪತ್ರೆ ತೋರಿಸ್ಕೊಂಡು ಬಟ್ಟೆನ ತೊಗೊಂಡು ಬರೋಣ ಅಂತೇಳಿ ಹೋಗ್ತಾ ಇದ್ದೀನಿ. ಈಗ ಅವರು ಹಾಸನಿಗೆ ಆಲ್ರೆಡಿ ಬಂದಿದ್ದಾರಂತೆ, ಫೋನ್ ಮಾಡ್ತಾಯಿದ್ರು. ಹಾಸ್ಪಿಟಲ್ಗೆ ಹೋಗಿ ತೋರಿಸ್ಕೊಂಡು ಬಂದ್ವು. ಒಂದು ಅಂದರೆ ಹಾಸ್ಪಿಟಲಲ್ಲಿ ಇನ್ನೇನು ವಿಡಿಯೋ ಮಾಡೋದಂತೇಳಿ ವಿಡಿಯೋ ಏನು ಮಾಡೋಕೆ ಹೋಗಲಿಲ್ಲ. ಆಸ್ಪತ್ರೆಗೆ ಹೋಗಿ ತೋರಿಸ್ಕೊಂಡು ಬಂದಿದ್ದೀವಿ, ರಿಪೋರ್ಟ್ ನಾಳೆ ಬರುತ್ತೆ ಅಂತ ಹೇಳಿದ್ದಾರೆ. ಹಂಗಾಗಿ ಬಟ್ಟೆ ತೊಗೊಳ್ಳೋಣ ಅಂತೇಳಿ ಇಲ್ಲಿ ಹಾಸನ್ನು ಮಾರ್ಕೆಟ್ ಒಳಗಡೆ ಬಂದಿದ್ದೀವಿ. ಬಟ್ಟೆ ಕ್ವಾಲಿಟಿ ಅಂತೂ ತುಂಬಾ ಚೆನ್ನಾಗಿದೆ, ಸ್ವಲ್ಪ ರೇಟ್ ಜಾಸ್ತಿ, ಆದ್ರೆ ಕ್ವಾಲಿಟಿ ಚೆನ್ನಾಗಿದೆ ಅಂತ ಹೇಳ್ಬಿಟ್ಟು ಹಬ್ಬ ಅಲ್ವಾ, ನನ್ನ ಬರ್ತಡೆ ಕೂಡ ಬಂತು. ಹಂಗಾಗಿ ಸದ್ಯಕ್ಕೆ ನನ್ನ ಲಾಸ್ಟ್ ನನ್ನ ಮಗಳು ಬರ್ತಡೆ ಅಂತ ತೊಗೊಂಡಿದ್ದು, ತಗೊಂಡೇ ಇರಲಿಲ್ಲ. ಹಂಗಾಗಿ ಎರಡು ಜೊತೆ ಡ್ರೆಸ್ನ ತಗೊಂಡೆ. ಅದಾದ್ಮೇಲೆ ಸನ್ಮಾನ್ ಹೋಟ್ಲಿಗೆ ಊಟ ಮಾಡೋಣ ಅಂತ ಬಂದು 4 ಗಂಟೆ ಆಗ್ಬಿಟ್ಟಿತ್ತು. ಹಂಗಾಗಿ ಊಟ ಮಾಡೋಣ ಅಂತ ಬಂದು ಯಾರು ಹಾಸನಿಗೆ ಬಂದಿದ್ರೆ ಒಂದ್ಸರಿ ಟ್ರೈ ಮಾಡಿ. ನಾನು ದೋಸೆ ತಗೊಂಡಿದ್ದೆ, ಮತ್ತೆ ಅವರು ಅನ್ನ ಸಾಂಬಾರು ತಗೊಂಡಿದ್ರು. ಅದಾದ್ಮೇಲೆ ಪಾಪುಗೆ ಕಿವಿ ಚುಚ್ಚಿಸನ ಅಂತೇಳಿ ಹೋಗಿದ್ದೆ. ಯಾವ ರೀತಿ ಅಳ್ತಾ ಇದಾರೆ ನೋಡಿ, ನನ್ನ ಮಗ ನೋವು ಜಾಸ್ತಿ ಆಗ್ಬಿಟ್ಟಿತ್ತು, ಹಂಗಾಗಿ ಅಳ್ತಿದ್ದೆ. ನೋಡಕ್ಕೆ ತುಂಬಾನೇ ಬೇಜಾರಾಗ್ತಾ ಇತ್ತು, ಇನ್ನೇನ್ ಮಾಡಿದ್ರು ಚುಚ್ಚಿಸ್ಕೋಬೇಕಲ್ವಾ, ಹಂಗಾಗಿ ಚುಚ್ಚುವುದು ಎಷ್ಟು ಹೇಳ್ತಿದ್ದೆ ನೋಡಿ. ಇಲ್ಲಿ ಪಾಪದು ಓಲೆ ಬಂದ್ಬಿಟ್ಟು ಮುಂಚೆನೆ ತಂದಿದ್ವು, ಅದೇ ಅಂಗಡಿ ಸತ್ಯನ್ ಜುವೆಲರ್ಸ್ ಅಲ್ಲೆಲ್ಲ ತಗೋಬಂದಿದ್ದು, ಈಗ ಅದೇ ಅಂಗಡಿಗೆ ಹೋಗಿ ಚುಚ್ಚಿಸಿದ್ವು. ಅದಾದ್ಮೇಲೆ ಮನೆಗೆ ಹೋಗೋಣ ಅಂತೇಳಿ ಹೊರಡ್ತಾ ಇದ್ವು. ನಮ್ಮನೆಯವರು ಹಂಗೆ ಬಸ್ ಹತ್ತಿಸ್ತೀನಿ ಅಂತ ಹೇಳಿದ್ರು ಮುಂಚೆನೆ, ಇಲ್ಲ ಬಾ ಹಂಗೇನೆ ಪಾಪ ನಿತ್ಕೊಂಡು ಹೋಗಕ್ಕಾಗಲ್ಲ ಅಂತೇಳ್ಬಿಟ್ಟು ಅವರೇ ಮನೆಗೆ ಕೂಡ ಬಂದು. ನೆಕ್ಸ್ಟ್ ಡೇ ಮಂಗಳವಾರ ಆಗಿತ್ತಲ್ವಾ, ಹಂಗೆ ಹಂಗಾಗಿ ಇದು ಡ್ರೆಸ್ ನಾನು ಎರಡು ಜೊತೆ ತಗೊಂಡಿರೋದು. ಇದು ಟಾಪು, ಅದು ಪ್ಯಾಂಟು, ಮತ್ತೆ ಅದು ವೇಲು. ನಂಗೆ ಆ ಡ್ರೆಸ್ ತುಂಬಾ ಇಷ್ಟ ಆಯಿತು. ಇದು ಕೂಡ ಅಷ್ಟೇ, ಕ್ವಾಲಿಟಿ ತುಂಬಾ ಚೆನ್ನಾಗಿದೆ, ಸಿಂಪಲ್ ಡಿಸೈನು ಚೆನ್ನಾಗಿರುತ್ತೆ ಅಂತೇಳಿ ತಗೊಂಡಿದ್ದೀನಿ. ಸ್ವಲ್ಪ ಕಾಸ್ಟ್ಲಿ ಆಯ್ತಂತ ಅನಿಸುತ್ತೆ, ಬಟ್ ವೇಲ್ ಡಿಸೈನು ಮತ್ತೆ ಬಟ್ಟೆ ಕ್ವಾಲಿಟಿ ಎಲ್ಲ ತುಂಬಾ ಚೆನ್ನಾಗಿದೆ. ಆ ಡ್ರೆಸ್ಸೂ ಅಷ್ಟೇ ತುಂಬಾ ಇಷ್ಟ ಆಯಿತು, ಕಲರ್ ಕಾಂಬಿನೇಷನ್ನು. ಮತ್ತೆ ಇದು ಅಷ್ಟೇ, ಸ್ವಲ್ಪ ಗೋಲ್ಡು ಮಿಕ್ಸ್ ಗೋಲ್ಡ್ ಎಲ್ಲ ಬರುತ್ತೆ, ಇದು ಬಂದ್ಬಿಟ್ಟು ಕ್ರೀಮ್ ಪರ್ಪಲ್ ಕಲರು ಮಿಕ್ಸ್ ಬರುತ್ತೆ. ಇದು ನೆಕ್ಸ್ಟ್ ಡೇ ನಾನು ಬೆಳಗ್ಗೆ ವ್ಲಾಗ್ನ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಅವತ್ತು ಬಂದು ಮನೆಗೆ ಬಂದು ವ್ಲಾಗ್ನ ಕಂಟಿನ್ಯೂ ಮಾಡೋಕ್ಕಾಗಲಿಲ್ಲ. ಬೆಳಗ್ಗೆಗೆ ಪೂರಿ ಮಾಡೋಣ, ತುಂಬ ದಿನ ಆಗಿತ್ತು ಪೂರಿ ಮಾಡಿರಲಿಲ್ಲ ಅಂತೇಳ್ಬಿಟ್ಟು ಪೂರಿನ ನಮ್ಮ ಯಜಮಾನರಿಗೆ ತುಂಬಾ ಇಷ್ಟ ಪೂರಿ, ಹಂಗಾಗಿ ಪೂರಿನ ಮಾಡ್ಕೊಡ್ತಿದ್ದು. ಅಮ್ಮ ಇಲ್ಲಿ ಲಟ್ಟಿಸ್ ಕೊಡ್ತಾ ಇದ್ರು, ನಾನು ಇಲ್ಲಿ ಎಣ್ಣೆಗೆ ಹಾಕ್ತಿದ್ದೆ. ಅವರೇ ಮಾಡ್ತೀನಿ ಅಂತ ಬಂದು ಬೇಡ ಬಿಡಿ ನಾನೇ ಮಾಡ್ತೀನಿ ಅಂತೇಳ್ಬಿಟ್ಟು ಮಾಡ್ತಿದ್ದೀನಿ. ಹಂಗೇನಿಲ್ಲ, ನಮ್ಮ ಯಜಮಾನರು ಎಲ್ಲದರಲ್ಲೂ ಕೂಡ ಹೆಲ್ಪ್ ಮಾಡ್ತಾರೆ. ನಾವು ಗಂಡಸರು ಮಾಡಬಾರ್ದು, ನೀವು ಹೆಂಗಸ್ರೆ ಮಾಡಬೇಕು ಅನ್ನೋದೆಲ್ಲ ಏನೂ ಇಲ್ಲ, ತುಂಬಾ ಹೆಲ್ಪ್ ಮಾಡ್ತಾರೆ ನನಗೆ ಮನೆ ಕೆಲಸದಲ್ಲೆಲ್ಲ ಅವರು. ಕೆಲವ್ರಿಗೆಲ್ಲ ತುಂಬಾ ಇರುತ್ತೆ, ಗಂಡಸರುಗಳೆಲ್ಲ ಮನೆ ಕೆಲಸ ಮಾಡಬಾರ್ದು ಹೆಂಗಸರು ಅಂತ ಅನ್ಕೊಂತಾರೆ ಅಂತೇಳಿ. ಹಂಗೇನಿಲ್ಲ, ನಮ್ಮ ಮನೆಯವರು ಎಲ್ಲದನ್ನು ಕೂಡ ಹೆಲ್ಪ್ ಮಾಡ್ತಾರೆ ನನಗೆ. ಏನಾರು ಹೆಚ್ಕೊಡಿ ಅಂತ ಹೇಳಿದ್ರೆ ಹೆಚ್ಕೊಡ್ತಾರೆ, ಈರುಳ್ಳಿ ಹೆಚ್ಕೊಡೋದು. ಏನಾರು ಅಕಸ್ಮಾತ್ ಏನೋ ಹುಷಾರಿಲ್ಲ ಅಂತ ಹೇಳಿದ್ರೆ, ಅಕಸ್ಮಾತ್ ನನಗೆ ಏನಾರು ಆಗಿಲ್ಲ ಅಂದ್ರೆ ಸ್ವಲ್ಪ ಹೆಲ್ಪ್ ಎಲ್ಲ ಮಾಡ್ತಾರೆ. ಆ ರೀತಿ ಏನೂ ಇಲ್ಲ, ತುಂಬಾ ಸಹಾಯ ಮಾಡ್ತಾರೆ ನನಗಂತೂ. ಅವರಿಗೆ ತಿಂಡಿ ಮಾಡೋಣ ಅಂತೇಳಿ ಪೂರಿನ ಹಾಕೊಡ್ತಾ ಇದ್ದೀನಿ ನಾನು. ನನ್ನ ಮಗಳನ್ನು ಕೂಡ ಅಂಗನವಾಡಿಗೆ ರೆಡಿ ಮಾಡಿಬಿಟ್ಟು ಕಳಿಸ್ಬೇಕು. ಮೊನ್ನೆ ಹೋಗಿರ್ಲಿಲ್ಲ ಸಟರ್ಡೇ ಅಂತೇಳ್ಬಿಟ್ಟು, ಇವತ್ತು ಕಳಿಸ್ಬೇಕು ಅಂತೇಳಿ ಅವ್ರ ಹತ್ರನೇ ಕೊಟ್ಟಿದ್ದೀನಿ ತಿನ್ಸಿ ಅಂತೇಳ್ಬಿಟ್ಟು. ಈಗ ಪೂರಿ ಎಲ್ಲ ಮಾಡಿದ್ದೀನಿ, ಅವ್ರಿಗೆ ಹಾಕೊಡೋಣ ಬಿಸಿ ಬಿಸಿ ಅಂತೇಳ್ಬಿಟ್ಟು ಅವರಿಗೆ ಹಾಕೊಡ್ತಾ ಇದ್ದೀನಿ. ಪೂರಿ ಚೆನ್ನಾಗಿ ಬಂದಿತ್ತು, ತುಂಬ ದಿವಸ ಆದಮೇಲೆ ಮಾಡಿದ್ದು. ನನ್ನ ಮಗಳಿಗೂ ಲೇಟಾಗುತ್ತೆ ತಿನ್ಸಿ ಅಂತ ಹೇಳಿದೆ, ಅವರೇ ತಿನ್ನಿಸ್ತಾ ಇದ್ದಾರೆ. ತಿನ್ನೋದಿಲ್ಲ, ತುಂಬಾ ಆಟ ಮಾಡ್ತಾಳೆ. ಅದಕ್ಕೆ ನೋಡಿ ಇಲ್ಲಿ ಚಾಪೆ ಮೇಲೆ ಎಷ್ಟೊಂದು ಆಟ ಸಾಮಾನುಗಳೆಲ್ಲ ಗುಡ್ಡೆ ಹಾಕೊಂಡು ಅಲ್ಲಿ ನೋಡಿ ಇಲ್ಲಿ ಯಾವ ರೀತಿ ಕಿಟ್ಲೆ ಮಾಡ್ತಾ ಇದ್ದಾಳೆ ಅಂತೇಳಿ ಅವ್ರಿಗೆ ತಿನ್ಸೋದಕ್ಕೆ ಬಿಟ್ಟಿದ್ದೀನಿ. ಹುಗೆ 7 ಮಂತ್ಸು ಕಂಪ್ಲೀಟ್ ಆಗಿ 8 ಮಂತ್ಸ್ ಬೀಳ್ತಾ ಇದೆ. ಹಂಗಾಗಿ ಮನೇಲೇನೆ ಸಿಂಪಲ್ ಆಗಿ ಫೋಟೋಶೂಟ್ ಮಾಡೋಣ, ಮನೇಲಿ ಇರುವಂತ ಐಟಮ್ಸ್ ಗಳನ್ನ ಇಟ್ಕೊಂಡು
ಫೋಟೋ ಶೂಟ್ ಮಾಡೋಣ ಅಂತ ಅನ್ಕೊಂಡಿದ್ದೀನಿ. ಯಾವ ರೀತಿ ಮಾಡ್ತೀನಿ ಅಂತ ನಿಮ್ಮ ಹತ್ರ ಶೇರ್ ಮಾಡ್ಕೊಂತೀನಿ. ಸಿಂಪಲ್ ಆಗಿ ನಂಗೆ ಎಕ್ಸ್ಟ್ರಾ ಏನೋ ದುಡ್ಡು ಕೊಟ್ಟು ತರಿಸ್ತಾ ಇಲ್ಲ ಅಂದ್ರೆ ಇದೊಂದು ಮೆಮೊರಿ ಅಷ್ಟೇ. ಹಿಂದೆ ನಮ್ಗಳ ಕಾಲದಲ್ಲಿ ಅಂದ್ರೆ ನಾವು ನಮ್ಮ ಅಮ್ಮವರೆಲ್ಲ ನಮಗೆಲ್ಲ ಮಾಡಿಲ್ಲ, ಅಟ್ಲೀಸ್ಟ್ ನಮ್ಮ ಮಕ್ಕಳುಗಳಿಗಾದ್ರೂ ಮಾಡೋಣ ಅಂತ ಹೇಳ್ಬಿಟ್ಟು ಇದನ್ನ ಮಾಡ್ತಾ ಇರೋದು. ಅದೊಂದು ಮೆಮೊರಿ ಚೆನ್ನಾಗಿರುತ್ತೆ. 1 to 12 months ತನಕ ಮಕ್ಕಳುಗಳು ಹೆಂಗೆ ಬೆಳವಣಿಗೆ ಆದ್ರು, ಎಷ್ಟು ಗ್ರೋತ್ ಆದ್ರು ಅನ್ನೋದಕ್ಕೋಸ್ಕರ ನೋಡೋಣ. ಮುಂದೆ ಚೆನ್ನಾಗಿರುತ್ತೆ, ಅಟ್ಲೀಸ್ಟ್ ನಮ್ಮ ಮಕ್ಕಳುಗಳ ನೋಡ್ಬಿಟ್ಟು ಆ ಫೋಟೋಗಳನ್ನ ಖುಷಿ ಪಡ್ಲಿ ಅನ್ನೋದಕ್ಕೋಸ್ಕರ ನಾನು ಅದನ್ನ ಮಾಡ್ತಾ ಇರೋದು. ನನ್ನ ಮಗಳಿಗೂ ಕೂಡ ಮಾಡಿದ್ದೆ, 1 to 12 months ತನಕ ಅವಳಿಗೂ ಕೂಡ ಮಾಡಿದ್ದೆ. ಸಿಂಪಲ್ ಆಗಿ ಮನೆಯಲ್ಲೇ ಏಕಾಗುತ್ತೆ ಅದನ್ನ ಮಾಡಿದ್ದೆ. ನೋಡೋಣ, ಇವನಿಗೂ ಮಾಡಿದೀನಿ. 1 month ಇಂದನೂ ಕೂಡ ಮಾಡ್ತಾನೆ ಇದ್ದೀನಿ. ಹಂಗಾಗಿ ಈಗ 7 months ಕಂಪ್ಲೀಟ್ ಆಗಿ 8 months ಬೀಳ್ತಾ ಇದೆ. ದುಡ್ಡೇ ಕೊಟ್ಟು ಈ ಪ್ರಾಪರ್ಟೀಸ್ ಎಲ್ಲ ತರಿಸಿ, ದುಡ್ಡು ಖರ್ಚು ಮಾಡಿ, ಔಟ್ ಸೈಡ್ ಇಂದ ಫೋಟೋಗ್ರಾಫರ್ನೆಲ್ಲ ಕರೆಸಿ ಮಾಡ್ಬೇಕು ಅಂತ ಏನು ಇಲ್ಲ. ನಿಮ್ಮ ಹತ್ರ ಹೇಗಾಗುತ್ತೆ ಅದು ಅದನ್ನೇ ಮಾಡಿ ಬನ್ನಿ. ಇವತ್ತು ಹೇಗೆಲ್ಲ ಮಾಡ್ತೀನಿ ಅಂತೇಳಿ ನಿಮ್ಮ ಹತ್ರ ಶೇರ್ ಮಾಡ್ಕೊಂತೀನಿ. ಅದಾದ್ಮೇಲೆ ಫೋಟೋಶೂಟಿಗೆ ಏನೇನ್ ಬೇಕು ಎಲ್ಲಾನು ರೆಡಿ ಮಾಡ್ತಾ ಇದ್ದೆ ಮನೆಯಲ್ಲೇನೆ. ಕೆಲವು ಕಡೆ ಎಲ್ಲ ತುಂಬಾ ಜನ ಅಂದ್ರೆ ಈ ಮನೆಯಲ್ಲಿ ದೊಡ್ಡವರೆಲ್ಲ ಇರ್ತಾರಲ್ವಾ, ಅವರೆಲ್ಲ ನೆಗೆಟಿವ್ ಆಗಿ ಹೇಳ್ತಾ ಇರ್ತಾರೆ, ಏನಕ್ಕೆ ಬೇಕು ಇದೆಲ್ಲ ಮಾಡ್ಬೇಕು, ನಾವೆಲ್ಲ ಮಾಡೇ ಇಲ್ಲ, ಏನಾಗಿದೆ ಹಂಗೆ ಹಿಂಗೆ ಅಂತೇಳಿ. ಇಂಥ ಚಿಕ್ಕ ಚಿಕ್ಕ ವಿಷಯಗಳಲ್ಲೇನೆ ಖುಷಿ ಜಾಸ್ತಿ ಇರುತ್ತೆ. ಹಂಗಾಗಿ ನಮಗೆ ಏನ್ ಖುಷಿ ಅಂತ ಅನ್ಸುತ್ತೋ ಅದನ್ನ ಮಾಡಿ, ನಾವೇನು ಎಕ್ಸ್ಟ್ರಾ ಏನು ದುಡ್ಡೇನು ಖರ್ಚು ಮಾಡಿ ಏನು ಮಾಡ್ತಾ ಇಲ್ಲ ತಾನೆ. ತುಂಬಾ ಈಗ ಅಕ್ಕಪಕ್ಕದ ಮನೆಯಲ್ಲಾಗ್ಲಿ ನಾನು ತುಂಬಾ ಅಬ್ಸರ್ವ್ ಮಾಡಿದ್ದೀನಿ, ಇವೆಲ್ಲ ಬೇಕಾ, ಯಾಕೆ ಮಾಡ್ಬೇಕು ಅಂತೇಳಿ ಎಲ್ಲ ಇದ್ ಮಾಡ್ತಾರೆ. ನಿಮಗೆ ಏನ್ ಖುಷಿ ಅಂತ ಅನ್ಸುತ್ತೋ ಅದು ನಿಮಗೆ ಅದನ್ನ ಮಾಡೋದಕ್ಕೆ ಹೋಗಿ ಕೇಳ್ಬೇಕು, ಎಲ್ಲದನ್ನು ಕೇಳ್ಬೇಕು, ಅತಿಯಾಗಿ ಕೇಳೋದಕ್ಕೆ ಹೋಗ್ಬಾರ್ದು. ಇದೆಲ್ಲ ನಮ್ಮ ಸಣ್ಣ ಪುಟ್ಟ ಖುಷಿಗಳು, ಹಿಂದೆ ಮಾಡಿಲ್ಲ, ಇವಾಗ ಮಾಡ್ತಾ ಇದೀವಿ. ಇವಾಗಿನ ಜನರೇಷನ್ ಫುಲ್ ಚೇಂಜ್ ಆಗಿದೆ, ಮಾಡ್ಬೇಕು ಅಲ್ವಾ. ನೋಡಿ ಈ ರೀತಿ ರೆಡಿ ಮಾಡಿದೀನಿ. ಎಕ್ಸ್ಟ್ರಾ ಏನು ಬಳಸಿಲ್ಲ, ಸಿಂಪಲ್ ಆಗಿ ಮಕ್ಳುಗಳದು ಆಟ ಸಾಮಾನ್ ಇರುತ್ತಲ್ಲ ಅದ್ರಲ್ಲೇನೆ ನನ್ನ ಮಗಳದೆಲ್ಲ ಇದ್ವಲ್ಲ, ಅವನೇ ತಗೊಂಡು ಸಿಂಪಲ್ ಆಗಿ ಮಾಡಿದೀನಿ. ಅದು ಎಷ್ಟು ಮಟ್ಟಿಗೆ ತೆಗೆಸ್ಕೊಂತಾನೆ ಏನೋ ಗೊತ್ತಿಲ್ಲ. ಇವಾಗಂತೂ ಮುಂದೆ ಹೋಗಿ ಟ್ರೈ ಮಾಡ್ತಿದ್ದಾನೆ, ಎಲ್ಲ ಫುಲ್ ಎಳೆಯೋದು ಹಂಗೆಲ್ಲ ಮಾಡ್ತಾನೆ. ಬಿಡ್ತಾನೆ ಇರಲಿಲ್ಲ ಅಂದರೆ ಇವಾಗ ಮುಂದಕ್ಕೆ ಹೋಗ್ತಾನಲ್ಲ ಸ್ವಲ್ಪ, ಹಂಗಾಗಿ ಎಲ್ಲ ಎಳ್ದೆಳ್ದಾಗ್ತಾ ಇದ್ದ ಕಷ್ಟ ಪಟ್ಕೊಂಡು. ಅಂತೂ ಒಂದು 5-6 ಫೋಟೋನ ತೆಗ್ದಿದ್ದೀನಿ, ಎಲ್ಲ ಎಳ್ದೆಳ್ದಾಗ್ತಾನೆ ಅಂದರೆ ಬಟ್ಟೆ ಎಲ್ಲ ಅದು ಎಳ್ದಾಕೋದ್ರೆ ಅಷ್ಟೊಂದು ಕ್ಲಿಯರಾಗಿ ಬರೋದಿಲ್ಲ. ಅಂತೂ ಕಷ್ಟಪಟ್ಕೊಂಡು ಒಂದು ಸುಮಾರು 7-8 ಫೋಟೋಗಳನ್ನ ತೆಗ್ದಿದ್ದೀನಿ. ತುಂಬಾ ಕಷ್ಟ ಮಕ್ಕಳುಗಳನ್ನ ಇಟ್ಕೊಂಡು ಮಾಡೋದು. ಲಾಸ್ಟಿಗೆ ಹಾಕ್ತೀನಿ ಕೆಲವೊಂದು ಫೋಟೋಗಳನ್ನ, ಹೇಗಿದೆ ಅಂತೇಳಿ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಆಗಿತ್ತು ಇವತ್ತಿನ ವಿಡಿಯೋ. ಕೆಲವೊಂದು ಫೋಟೋಗಳನ್ನ ಆ್ಯಡ್ ಮಾಡಿದ್ದೀನಿ ಲಾಸ್ಟಿಗೆ, ಅದರಲ್ಲಿ ಯಾವ ಫೋಟೋ ನಿಮಗೆ ಇಷ್ಟ ಆಗಿತ್ತು ಅಂತೇಳಿ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಇದೇ ರೀತಿ ಸಪೋರ್ಟ್ ಮಾಡ್ತಾ ಇರಿ, ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಎಲ್ಲರಿಗೂ ಕೂಡ ಶೇರ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ನಮಸ್ತೆ.